ಆರೋಗ್ಯ ಇಲಾಖೆಯ ಸುಧಾರಣೆಗೆ ಹೈಕೋರ್ಟ್ ನ್ಯಾಯಾಧೀಶರ ಎಂಟ್ರಿ ಆಗಿದೆ. ಆರೋಗ್ಯ ಇಲಾಖೆಯ ಅವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ಜಡ್ಜ್ಗಳ ಪ್ಲಾನ್. ರಾಜ್ಯದ ಆಸ್ಪತ್ರೆಗಳ ನ್ಯೂನ್ಯತೆಯನ್ನು ಸರಿಪಡಿಸೋದಕ್ಕೆ ಈಗ ಕೋರ್ಟ್ ಮುಂದಾಗ್ತಾ ಇದೆ. ಪ್ರತಿ ತಿಂಗಳು ಜಿಲ್ಲಾಸ್ಪತ್ರೆಗೆ ಜಿಲ್ಲಾ ನ್ಯಾಯಾಧೀಶರು ಭೇಟಿ ಕೊಡಲಿದ್ದಾರೆ. ಆಸ್ಪತ್ರೆಗಳ ನ್ಯೂನ್ಯತೆಯ ಮಾಹಿತಿಯನ್ನು ಜಡ್ಜ್ಗಳು ಪಡೆಯಲಿದ್ದಾರೆ. ವೈದ್ಯರ ಕೊರತೆ, ಮೆಡಿಸಿನ್, ಮೂಲಸೌಕರ್ಯದ ಕುರಿತು ವರದಿಯನ್ನು ಪಡೆಯಲಿದ್ದಾರೆ. ಜಿಲ್ಲಾ ನ್ಯಾಯಾಧೀಶರಿಂದ ಹೈಕೋರ್ಟ್ಗೆ ವರದಿ ಸಲ್ಲಿಕೆಯಾಗುತ್ತೆ. ಜಿಲ್ಲಾ ನ್ಯಾಯಾಧೀಶರು ವರದಿ ಸಲ್ಲಿಸೋದಕ್ಕೆ ವಿಫಲರಾದರೆ ಆಗ ಕ್ರಮ. ಜಿಲ್ಲಾ ನ್ಯಾಯಾಧೀಶರು ಕಡ್ಡಾಯವಾಗಿ ವರದಿಯನ್ನು ಸಲ್ಲಿಸಬೇಕು. ಪ್ರತಿ ತಿಂಗಳು ಜಿಲ್ಲಾಸ್ಪತ್ರೆಗೆ ಜಿಲ್ಲಾ ನ್ಯಾಯಾಧೀಶರು ಭೇಟಿ ಕೊಟ್ಟು ಆಸ್ಪತ್ರೆಗಳ ನ್ಯೂನ್ಯತೆಯ ಮಾಹಿತಿಯನ್ನು ಪಡೆದು ವೈದ್ಯರ ಕೊರತೆ, ಮೆಡಿಸಿನ್, ಮೂಲಸೌಕರ್ಯದ ಕುರಿತು ಜಿಲ್ಲಾ ನ್ಯಾಯಾಧೀಶರಿಂದ ಹೈಕೋರ್ಟ್ಗೆ ವರದಿ ಸಲ್ಲಿಕೆಯಾಗಬೇಕಾಗುತ್ತೆ. ಕಡ್ಡಾಯವಾಗಿ ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವೀರಪ್ಪಗೌಡ ಸುತ್ತೋರೆ ಹೊರಡಿಸಿದ್ದಾರೆ. ಆಸ್ಪತ್ರೆಗಳಷ್ಟೇ ಅಲ್ಲ, ಜಿಲ್ಲಾ ನ್ಯಾಯಾಧೀಶರಿಂದ ಜೈಲುಗಳಿಗೂ ಭೇಟಿ. ಜೈಲಿನ ಪ್ರತಿಯೊಂದು ಚಟುವಟಿಕೆಗಳ ಬಗ್ಗೆ ನ್ಯಾಯಾಧೀಶರು ಗಮನ ಹರಿಸುತ್ತಿದ್ದಾರೆ. ರಾಜ್ಯದ ಆಸ್ಪತ್ರೆಗಳ ಸುಧಾರಣೆಗೆ ಈಗ ಹೈಕೋರ್ಟ್ ಎಂಟ್ರಿ ಆಗಿದ್ದು, ಹೈಕೋರ್ಟ್ ಜಡ್ಜ್ ಎಂಟ್ರಿ ಆಗಿದ್ದಾರೆ. ಜಿಲ್ಲಾ ನ್ಯಾಯಾಧೀಶರಿಂದ ವರದಿಯನ್ನ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವೀರಪ್ಪಗೌಡ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಜಡ್ಜ್ಗಳು ವಿಸಿಟ್ ಮಾಡ್ತಾರೆ. ಪ್ರತಿ ತಿಂಗಳು ಜಿಲ್ಲಾಸ್ಪತ್ರೆಗೆ ಜಿಲ್ಲಾ ನ್ಯಾಯಾಧೀಶರ ಭೇಟಿಯಾಗುತ್ತೆ. ಅಲ್ಲಿನ ಸಮಸ್ಯೆ, ಪರಿಸ್ಥಿತಿ, ಅಗತ್ಯತೆಗಳ ಕುರಿತು ವರದಿಯನ್ನು ಸಲ್ಲಿಸ್ತಾರೆ. ಈ ಹಿಂದೆ ಉಡುಪಿ, ಬೆಳಗಾವಿಗೆ ಭೇಟಿ ಕೊಟ್ಟಿದ್ರು. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಮುಂದುವರಿಯಲಿ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಸ್ಪತ್ರೆಗೆ ಜಿಲ್ಲಾ ನ್ಯಾಯಾಧೀಶರು ಭೇಟಿ ಕೊಡ್ತಾರೆ. ಅಲ್ಲಿ ವೈದ್ಯರ ಕೊರತೆ ಇದೆಯಾ, ಮೆಡಿಸಿನ್ ಕೊರತೆ ಇದೆಯಾ, ಮೂಲಸೌಕರ್ಯ ಹೇಗಿದೆ, ಇದೆಲ್ಲದರ ಕುರಿತು ಹೈಕೋರ್ಟ್ಗೆ ವರದಿಯನ್ನು ಸಲ್ಲಿಸ್ತಾರೆ. ಹಾಗೆ ವರದಿ ಸಲ್ಲಿಸೋದಕ್ಕೆ ಅವರೇನಾದರೂ ವಿಫಲರಾದರೆ ಕ್ರಮ ಕೈಗೊಳ್ಳೋದಾಗಿ ಕೂಡ ತಿಳಿಸಿದ್ದಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವೀರಪ್ಪಗೌಡ ಸುತ್ತೋಲೆ ಹೊರಡಿಸಿದ್ದಾರೆ. ಆಸ್ಪತ್ರೆಗಳ ಸುಧಾರಣೆಗೆ ಈಗ ನ್ಯಾಯಾಧೀಶರುಗಳೇ ಎಂಟ್ರಿ ಕೊಡ್ತಾ ಇರುವಂಥದ್ದು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.